ಟೈಮ್ 6 ಗಂಟೆಗೆ ಎತ್ತಿರಪ್ಪ, ನಾವಂತ ಇವಾಗ ಜಲ್ದಿ ನೆತ್ಬಿಟ್ಟಿರಿ ಯಾಕಂತ ಹೇಳಿದ್ರ, ನಳ ನಿಂದ ಅದನ್ನ ಬಂದದ್ರಿ ರೀ ಹೋಗಿಗೆ ಅಂತಂದು ಹೇಳಿ ಲಗು ಲಗು ತುಂಬಿದ್ರಂತೆ ಅಂತೇಳಿ ಜಲ್ದಿನೇ ಎದ್ದೆ. ಫಸ್ಟ್ ಎದ್ದ ಹುಡುಗರಿಗೆಲ್ಲ ತಲೆ ಬಚ್ಚಿದ್ರಿ, ಇವತ್ತು ಶನಿವಾರಲ್ರಿ ಅವ್ರದ್ದು ಸ್ಕೂಲ್ ಜಲ್ದಿನೇ ಐತಿ, ಅವರು ಹೋಗಕ್ಕೆ ರೆಡಿ ಆಗತ್ತಾರೆ. ಮತ್ತು ನಾನು ಅವನ್ನೆಲ್ಲ ಬೇರೆಲ್ಲ ಅವ್ನು ತೊಳೆದು ಪೈಪ್ ಹಚ್ಚಿನ್ರಿ. ಈಗ ಕುಡಿಯೋಕೆ ಇಲ್ಲಿ ಟಾಕಿ ಹೋದಲ್ರಿ, ಅವನ್ನೆಲ್ಲ ತೊಳ್ಕೊಂತ ಈಗ ಪಟ ಪಟ ಅಂತೇಳಿ ಕುಡಿಯೋಕೆ ತುಂಬ್ತೀನಿ ರೀ. ಅಲ್ಲಿಂತ್ರ ಬರಮಟ ಅಂದ್ರೆ ನಿನ್ನೆ ಊರಿಗೆ ಹೋಗಿದ್ವಲ್ರಿ, 10 ಗಂಟೆ 10:30 ಮೇಲೆ ಆಗಿತ್ತು ನಾವು ನಿನ್ನೆ ಬಂದಾಗ. ಹಂಗಾಗಿ ನಿನ್ನ ರಾತ್ರಿ ತುಂಬಲೇ ಇಲ್ರಿಪ್ಪ, ನಾವು ತಲೆ ಒಂದು ಭಾಳ ನೋವು ಕಟ್ಬಿಟ್ಟತ್ತೆ. ಹೋಗ್ಲಿ ಬಿಡ, ಬೆಳಗ್ಗೆ ತುಂಬಿದ್ರ ಆತ ಅಂತೇಳಿ ಸುಮ್ಮಿಟ್ಟೆ. ಈಗ ಲಗು ಎದ್ದ ನೀರು ತುಂಬ್ಕೊಳತ್ತೆ ನೋಡ್ರಿ. ರೆಡಿ ಆದ್ರೆ ತಮ್ಮನ? ಹಾ ಮಮ್ಮಿ ರೆಡಿ ಆದ್ವಿ. ಹ್ಞೂ, ಟೈ ಹಾಕೋಬೇಕೇನು, ಬೆಲ್ಟ್ ಹಾಕೋಬೇಕ, ಟೈ ಮತ್ತೆ ಮುಖ ತಕ್ಕೊಂದ್ರೆ ಸನೆ ನೀರು ರೆಡಿ ಆದೆ, ಚಾ ಕುಡಬೇಕಿಲ್ಲ. ನೋಡ್ರಿ ನೀರೆಲ್ಲ ತುಂಬಿದಾರೆ, ನೋಡ್ರಿ ನೀರು ಅಷ್ಟು ತುಂಬಿದಾರೆ. ಎಲ್ಲ ತೊಳೆದು ಬ್ಯಾರಲ್ ಟಾಕಿ ಮತ್ತು ಇದು ಇದು ಕ್ಯಾನು ಎಲ್ಲ ತೊಳೆದು ಪೂರ ನೀರು ತುಂಬಿದಾರೆ. 10 ಗಂಟೆ ಆತಿ ಬರ ಟೈಮ್, ನೀರು ಹೋಗೇ ಬಿಡ್ತ ನೋಡ್ರಿ. ಏನಾದ್ರು ಸ್ವಲ್ಪ ಫೋನ್ ಹಚ್ಚಿ ಹೇಳಿದ್ವಿ ನಳದಾರಿಗೆ ಅಂತೇಳಿ, 2 ತಾಸು ಹೆಚ್ಚಿಗೆ ಬಿಟ್ಟಿದ್ದಾರೆ ಪಾಪ ಅವ್ರಿಗೆ. ತುಂಬ ಟ್ಯಾಂಕ್ಸ್ ರೀಪ್ಪ, ಯಾಕಂದ್ರೆ ನಿನ್ನ ರಾತ್ರಿ ಹೇಳ್ತೀವಿ ನಾವು ಈಗ ಸಣ್ಣ ಬರ ಆಯ್ತತ್ರಿ, ಬೆಳೆ ಸ್ವಲ್ಪ ಲೇಟಾಗಿ ತೆಗೀರಿ ಅಂತಂದು ಹೇಳಿ ಹ್ಞೂ ಅಂತೇಳಿ ಲೇಟಾಗಿ ತೆಗೆದ್ರೆ ಅಲ್ಲಿವರೆಗೂ ಎಲ್ಲ ನಾನು ನೀರು ತುಂಬ್ಕೊಂಡೆ. ಮತ್ತು ಅರಿವಿ ಭಾಳ ಇದ್ದವು, ಅರಿವಿ ಹೋಗೋದು ಹಾಕಿದೆ, ಬಂಡೆ ತಿಕ್ಕಿದೆ, ನೆಲ ಒರೆಸಿದೆ ಎಲ್ಲ ಆತ್ರಿ. ಇವಾಗ ಇವಾಗ ನಾನು ಚಾ ಕುಡಿಯಾಕತ್ತೀನಿ ನೋಡ್ರಿ, ಯಾಕಂದ್ರೆ ನಳ ನೀರು ಭಾಳ ಇಂಪಾರ್ಟೆಂಟ್. ಮೊದಲು ನೀರು ಹಿಡಿದು ಆಮೇಲೆ ಮತ್ತು ಮುಂದಿನ ಕೆಲಸ ಮಾಡಕ್ಕೆ ಬರ್ತೈತೆ ಅಂತೇಳಿ ಪಟ ಪಟ ಅಂತೇಳಿ ನೀರೆಲ್ಲ ತುಂಬಿ ಇವಾಗ ಚಾ ಕೆಟ್ಟಿನಿ ರೀ. ಚಾ ಕುಡಿನ್ ರೀ, ನಿಮ್ದೆಲ್ಲರದು ಚಾ ಆಯ್ತು ಅಂತ ಅನ್ಕೊತೀನಿ ರೀ. ನೋಡ್ರಿ ಇನ್ನೂ ಚಾ ಕೆಟ್ಟಿನಿ ರೀ, ಚಾ ಕುದಿಯಾಕತ್ತೈತೆ ರೀ. ಆಮೇಲೆ ಸಾರು ಉಳ್ದೈತೆ ರೀ, ನಿನ್ನೆ ಭಾಳ ಆಗಿತ್ತು ರೀ ಸಾರು. ನೋಡ್ರಿ ರಾತ್ರಿ ಬಂದು ಊಟನೂ ಮಾಡಲಿಲ್ಲ ರೀ ನಾವು, ಹಂಗೆ ಉಳಿದು ಬಿಡ್ತೀವಿ. ಈಗ ಅದನ್ನ ಬಿಸಿ ಮಾಡಿ ಇಡ್ಕೊಂಡ್ರಿ. ತಮ್ಮನ ಸ್ಕೂಲ್ಗೆ ಬಂದೆ? ಚಲೋ ಆತ್ ಬಿಡು. ದೀದಿ ಬರಲಿಲ್ಲ? ನೀವು ಒಬ್ಬಕ್ಕೆ ಬಂದೆನಾ? ಡ್ರೆಸ್ ಬಿಚ್ಚ ಕೈಕಲ್ ಮರ್ತೊಕ್ಕ ಅನ್ನ ಊಟ ಮಾಡ. ತಮ್ಮನ ಏನ್ ನಿನಗ ಅರ್ಬಿ ಕೊಟ್ರೆ ಇವತ್ತು ಶಾಲ್ಯಾಗ? ಎಂತ ಕೊಟ್ಟಾರಲ್ಲ ಸಣ್ಣದು ಮಾಡ್ಬೇಕ ಈಗ ನೀ ದೊಡ್ಡಕ್ಕೆ ಸಣ್ಣಕ್ಕೆ ಅದಕ್ಕಂತ ಕೊಟ್ಟಾರ ನೀಗ ನೀಲಿ ಡ್ರೆಸ್ ಇದ್ರಿ ಅಂದ್ರ ಅವ್ರ ಶಾಲಿ ಒಳಗ ಹೆಂಗಪ್ಪ ಅಂದ್ರ ಒಂದನೇತ್ಲಿಂತ್ರ ಹಿಡ್ದ ಐದನೇತ ಮಟ ಅಂತ ನೀಲಿ ರೀ. ಈಗ ತಮ್ಮನ ಹಾಕ್ಯಂದ ಒಕ್ಕಳಲ್ಲ ಅಂತಾವ. 6ನೇತ 7ನೇತ 8ನೇತ ಇಂತವ್ರಿ. ಆರನೇ ತಗಳ ದೊಡ್ಡಕ್ಕೆ ಹೇಳ್ರಿ ಅಕ್ಕೆ ಒಡ್ನಿ ಏನದ? ಹ್ಮ್, ಯಾರ್ ಜೋಡಿ ಕೊಟ್ಟಾರ ನಿನಗ? ಟಾಪ್ ಅದ. ಹ್ಮ್, ಹೌದ್ರಿ. ಎರಡು ಪ್ಯಾಂಟಿನ ಅರಿವಿ, ಎರಡು ಅಂಗಿ ಅರಿವಿ, ಮತ್ತ ಎರಡು ಓಡ್ನಿ ಕೊಟ್ಟಾರ ಆಕಿಗೆ. ಎರಡು ಜೋಡಿ ಕೊಟ್ಟಾರ ನೋಡ್ರಿ. ನೀರ್ದ ಸಣ್ಣಕ ಕೊಟ್ಟು ಹೊಲ್ಸನಂತ ನಿನ್ ಜೋಡಿ ನಿನ್ ಅಳತಿ ಹಾ ಹಾಕೊಂಡ್ ಹೋಗಂತವನ ದಿನ. ಎಲ್ಲಾರ್ಗು ಕೊಟ್ಟಾರನ? ಮತ್ತ ಬುಕ್ ಬುಕ್ ಕೊಡ್ನಂದ್ರೆ ನಾ ಕವರ್ ಹಾಕಿ ಕೊಡ್ತೀನಿ ತಗೋ ಅದಕ್ಕೆ. ಏನಿದ ಹೊರಗ ಜಿಟಿ ಜಿಟಿ ಮಳಿ, ಇಲ್ಲೇನ ಬಿಸಿ ಬಿಸಿ ಪಕೋಡ ಪಕೋಡ ವಡ ಮಾಡತ್ತೇನ? ಅಲ್ಸಂದಿ ವಡ ರೀ. ಅಲ್ಸಂದಿ ವಡ ಇವು ಒಣ ಬಿದ್ದು ರೀ ಅಲ್ಸಂದಿ, ಅವನ್ನ ನೆನೆ ಹಾಕಿದ್ದೆ ರೀ. ಈ ವಡ ಮಾಡ್ಬೇಕಂತಾನ ಒಂದ್ 7 ತಾಸ ನೆನಿಬೇಕ್ರಿ. ಇವ ಅಂದ್ರ ಮೆತ್ತಗಾಕವ್ರಿ, ಅವ್ ಮಿಕ್ಸಿಗೆ ಹಾಕಕ್ಕೂ ಚಲೋ ಹಾಕತ್ತ. ಅವ್ ಏನಾರ ಕಡಕ್ ಇದ್ವಂದ್ರ ಅವು ಕಾಳ ಕಾಳ ಹಂಗ ಇರ್ತಾವ, ಹಂಗಾಗಿ ಇವು ಫುಲ್ ನೆಂದ್ ಬಿಟ್ಟವ್ರಿ. ಈಗ ಅದಕ್ಕೆಲ್ಲ ಏನೇನ್ ಹಾಕಕ್ ನಿಂತ್ಪಂದ್ರ ಒಂದ್ 3 ಉಳ್ಳಾಗಡ್ಡೆನೆ ಈ ತರ ಉದ್ದಕ್ಕೆ ಹೆಚ್ಕೊಂಡೇನಿ, ಆಮೇಲೆ ಸ್ವಲ್ಪ ಹಸಿ ಶುಂಠಿ ತಗೊಂಡೇನ್ರಿ, ಆಮೇಲೆ ಕರಿಬೇವು, ಜೀರಿಗೆ, ಆಮೇಲೆ ಕೆಂಪು ಮೆಣಸಿನ್ಕಾಯಿ. ನೀವು ಹಸಿರು ಮೆಣಸಿನ್ಕಾಯಿ ಇದ್ರಂದ್ರ ಹಾಕೋಬೋದ್ರಿ, ನಾ ಇಲ್ಲಿ ಕೆಂಪು ಮೆಣಸಿನ್ಕಾಯಿ ತೊಗೊಂಡೇನಿ. ಆಮೇಲೆ ಕೊತ್ತಂಬರಿ ಇದ್ರೆ ಕೊತ್ತಂಬರಿ ಹಾಕೋರಿ, ನನಗ ಇಲ್ಲಿ ಕೊತ್ತಂಬರಿ ಇಲ್ರಿಪ್ಪ. ಯಾಕಂದ್ರೆ 30 ರೂಪಾಯಿಗೆ ಒಂದು ಕೊತ್ತಂಬರಿ ಸಿಡ್ರಿ, ವಿಜಿಟ್ ಅದಾವ. ಮೊನ್ನೆ ಗ್ರೋಸರಿ ಅಂತ ಕೇಳಕತ್ತೀವಿ, ಅಯ್ಯೋ ಕೊತ್ತಂಬರಿ ಸಸ್ತಾಗೋರ್ಗು ಕೊತ್ತಂಬರಿ ಅದಕ್ಕೆ ಯೂಸ್ ಮಾಡೋಂಗಿಲ್ಲ ಅಂತೇಳಿ ನಿರ್ಧಾರ ಮಾಡೀವಿ ರೀ. ಅದಕ್ಕೆ ಈಗ ಇಷ್ಟ ಹಾಕ್ಯಂಡಿ, ಈಗ ಇದನ್ನ ಮಿಕ್ಸಿಗೆ ಹಾಕೊಂಡ್ಬಿಡಂತೀವಿ.
ಇದು ಅಲ್ಸಂದಿ ಅಂದ್ರೆ ನೀನು ಫಸ್ಟ್ ಟೈಮ್ ಮಾಡಾತೇನೆ ಇದನ್ನ? ಹ್ಞೂ, ಇದಕ್ಕಿಂತ ಮುಂಚೆ ಮಾಡಿ? ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಟೈಮ್ ಮಾಡಾಕತ್ತೇನ್ರಿ. ಜಾಸ್ತಿ ಹೇಳ್ಬೇಕಂತ ಹೇಳಿದ್ರೆ ಉಳ್ಳಾಗಡ್ಡಿ ಪಕೋಡ ಆಮೇಲೆ ಉದ್ದಿನ ವಡ ಒಂದು ಮಾಡೀವಿ, ಅಲ್ಸಂದಿ ವಡ ಮಾಡಿದಿಲ್ರಿ. ನಮ್ಮ ನಾನೇರ ಅವಾಗ ಹೊರ ಕುಕ್ಕದ್ರು ನೋಡ್ರಿ, ಅವಾಗ ಹಸಿ ಅಲ್ಸಂದಿ ಆಗ ಗಿಡದಾಗಿನವ ತಗೊಂಬಂದು ಅವನ್ನ ಸುಲ್ದು ಅದ್ರಲ್ಲಿ ಮಾಡ್ತಿದ್ದಾರೆ. ಅವು ಇಲ್ಲ ಅಂದ್ರೆ ಈಗ ಒಣ ಅಲ್ಸಂದಿ ಅದಲ್ಲಿ ಇವನ್ನ ನೆನೆಟ್ಟು ಇವನ್ನ ಮಾಡ್ಬೇಕು. ಹಸಿ ಅಂದ್ರೆ ಇವು ಹಸಿರು ತಂದ್ರಿ, ಇವು ಹಸೂರು ಇರ್ತಾವಲ್ರಿ ಪಲ್ಯ ಮಾಡಿದ್ರ. ಆಗ ಅವ್ಲು ಮೊನ್ನೆ ಗುರುವಾರ್ಸಿ ಅಂತ ಹಚ್ಚಿದ್ರು ನೋಡು, ಸಿಪ್ಪಿ ಸುಲೆ ಇರ್ತಾವಲ್ರಿ ಅಂತಂದ್ರೆ ಇನ್ನೂ ಟೇಸ್ಟ್ ಆಕವು. ಅವು ಇಲ್ಲ ಅಂದ್ರೆ ಮತ್ತೆ ಹಿಂಗ ನೆನೆ ಮಾಡ್ಕೋಬೋದ್ರಿ. ಆತು ಇದ್ರ ಮಾಡಿ ನೋಡೋಣ ಹೆಂಗ ಅಕ್ಕ. ಈಗ ಇದನ್ನ ಮಿಕ್ಸಿ ಹಾಕೋಬೇಕನ? ಮಿಕ್ಸಿ ಹಾಕೋಬೇಕ್ರಿ. ಇನ್ನೊಂದು ಐಟಮ್ ಮರ್ತ ಬಿಟ್ಟಿದ್ದಾರೆ ನಾನು, ಬೆಳ್ಳುಳ್ಳಿನ. ಹ್ಞೂ, ಈಗ ಅವನು ಹಾಕೊಂಡ್ರಿ, ಆಮೇಲೆ ಉಳ್ಳಾಗಡ್ಡಿನ ಹಾಕೊಂಡ್ರಿ, ತೆಗೆದು ಸ್ವಲ್ಪ ಭಾಳ ಹಾಕದ್ ಮತ್ತೆ ಸ್ವಲ್ಪ ಅದು ಸಣ್ಣ ಆಗ್ಲಿ. ಈಗ ಅದಾಗ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡ್ತೀನಿ ರುಚಿ ತಕ್ಕಷ್ಟು ಉಪ್ಪು. ಇದಕ್ಕೇನಪ್ಪ ಅಂದ್ರೆ ಒಂದೊಂದು ನೀರು ಹಾಕೋಬೇಕ್ರಿ, ಭಾಳ ನೀರು ಆಗ್ಬಾರ್ದು, ಗಟ್ಟಿ ಆಗ್ಬೇಕಿದೆ. ಸ್ವಲ್ಪ ನೀರು ಹಾಕಿ ತೆರೆ ತೆರೆ ಹಂಗೆ ರುಬ್ಕೋಬೇಕ್ರಿ. ಹೊರಗ ಥಂಡ ಐತಿ, ಒಳಗ ಬಿಸಿ ಬಿಸಿ ಬಜ್ಜಿ. ಆಮೇಲೆ ಬಜ್ಜಿ ಏನಪ್ಪ ಕೊಡ ವಡ. ಏನಿದೆ ಇಷ್ಟ ಆತ ಏನೋ ಡಬರಿಯಾಗಿ ನೋಡಿದ್ರೆ ಜಗ್ಗಷ್ಟು ಕಾಣಾಗ್ತಿದ್ದು, ಮಿಕ್ಸಿಯಾಗಿ ಹಾಕೋದು ಗುಡ್ಲಿಕ್ಕೆ ನಾವು ಬರೀ ಇಷ್ಟ ಆಗ್ಬಿಟ್ಟಲ್ಲಿ. ಇನ್ನೂರು ಬೇಕು ನಾ ಇದನಿಗೆ ಸ್ವಲ್ಪ, ಯಾಕಂದ್ರೆ ಜೀರಿ ಜೀರಿಗೆ ಹಂಗಾದಾರೆ ನೋಡ್ರಿ. ಈಗ ಈ ಥರ ತರಿ ತರಿಯಾಗಿ ರುಬ್ಕೊಂಡೆ ನಾನು. ಆಮೇಲೆ ಇಲ್ಲಿ ಸ್ವಲ್ಪ ಹಸಿಮೆಣ್ಣು, ಅವು ಏನು ಮೆಣಸಿನಕಾಯಿ ಹಾಕೋಕ್ಕಿಂತ ಮುಂಚೆಗೆ ಇಲ್ಲಿ ಸ್ವಲ್ಪ ತಕ್ಕೊಂದೇನು ರೀ, ಯಾಕಂದ್ರೆ ನಮ್ಮ ಮನೆಯವರು ಖಾರ ತಿನ್ನಂಗಿಲ್ಲರಿ, ಅವ್ರಿಗೊಂದೇ ಮಾಡಿಕೊಟ್ರ ಅಂತಂಥೇಳಿ ಅದನ್ನು ತೆಗೆದೇರಿ. ಆಮೇಲೆ ಮೆಣಸಿನ್ಕಾಯಿ ಹಾಕಿದ ಮೇಲೆ ಈ ಥರ ಸ್ವಲ್ಪ ರೆಡ್ ಆಯ್ತು ನೋಡ್ರಿ ಇದು. ಮತ್ತಿದೇನೆ ಸೋಡಾ ಪುಡಿ ಇರ್ತದೆ, ಸೋಡಾ ಪುಡಿ ಮಿಸ್ ಆಗಿದ್ದೇನೆ. ಏನು ರುಬ್ಬಿದ್ಮ್ಯಾಗ ಹಾಕ್ಬೇಕು? ಇಲ್ಲ, ರುಬ್ಬಿದ್ಮ್ಯಾಗ ಹಾಕ್ಬೇಕು. ಮಿಕ್ಸ್ ಆಗ ಸಾಕಷ್ಟ. ಇದೇನೆ ಅದು ಸಪ್ಪ ನಿಮಗೆ ರೀ, ಮೆಣಸಿನ್ಕಾಯಿ ಹಾಕಕ್ಕೆ ಏನು ಚೆಕ್ ಮಾಡತ್ತೇನೆ ಎಣ್ಣೆ ಬಿಸಿ ಆಗೈತಿಲ್ಲ ಅಂತೇಳಿ. ಸ್ವಲ್ಪ ಅದನ್ನು ಹಿಟ್ಟು ಹಾಕಿ ನೋಡಿದಾರೆ ಎಣ್ಣೆ ಬಿಸಿ ಆಗತ್ತೇನೆ ಇಲ್ಲ ಅಂತೇಳಿ. ಅನ್ನ ಸ್ವಲ್ಪ ಬಿಸಿ ಆಗ್ಬೇಕ್ರಿ, ಅದು ಬಿಸಿ ಆಗ್ತದ ಮ್ಯಾಲೆ ಅದಕ್ಕೊಂಬಂದ್ಬಿಡ್ದಾತ್ರಿ. ಬೆಕ್ಕಿನ ಹುಡುಗರು ಭಾಳ ಜೀವ ನೋಡಿ ಅದ್ರಾಗ ಅರ್ಧ ಹಿಚ್ಗಾಡಕ ಕೇಳ್ತಾನ್ರಿ ಹಂಗೆ ಹುಡುಗರು. ಮತ್ತೆ ಆತ ಪಟ ಪಟ ಮಾಡಿ ಮತ್ತೆ ಎಣ್ಣೆ ಬಿಸಿ ಆಗತ್ತಲ್ಲ ತಕೊಂತೇನೆ. ಇದ ಬೆಸ್ಟ್ ಟೆಕ್ನಿಕ್ ಅಲ್ಲ ಇದು ಮಾಡಕ್ಕ, ಕೈ ಸುಡೋದಲ್ಲ ಏನಿಲ್ರಿ, ಇಲ್ಲಾಂದ್ರೆ ಕೈ ಸುಟ್ಬಿಡ್ತೈತ್ರಿ. ಅಗರ್ ಅಗರ್ ಎಣ್ಣೆ ಬಿಸಿ ಐತಿ ಎರಡಂತ. ಅಲ್ಸಂದಿ ಕೂಡ ಭಾಳ ರುಚಿಯಾಗ ಟೇಸ್ಟ್ ಆಗ್ತೈತ್ರಿ, ಹೆಲ್ತಿಗೆ ಚಲೋ ರೀ. ಉದ್ದಿನ ವಡ ಅಂದ್ರೆ ಭಾಳ ಮದ ಮದ ಆಗ್ಬಿಡ್ತದ್ರ ಉದ್ದಿನ ಅಂದ್ರೆ, ಈ ಅಲ್ಸಂದಿ ಅಂದ್ರೆ ಮಸ್ತ್ ಆಕ್ರಿ ಟೇಸ್ಟ್ ಆಗ್ತವೆ. ಹಂಗಾಗಿ ಮಾಡಾಕತ್ತೇನ್ರಿ ಇವತ್ತು ಅಲ್ಸಂದಿ ಇದ್ದು ನೆನೆ ಹಾಕಿ. ಮತ್ತು ಮಳೆ ಬಂದಾಗ ಏನೇನಾರು ನೆನಪಾಕ್ರಿ ಥಂಡಿಗೆ, ಇಷ್ಟು ದಿನ ಬ್ಯಾಸ್ಗಿತ್ತ ನೀರು ಕುಡ್ಕೊಳ್ದ ಸಾಕಾಗದ, ಅವಾಗ ಏನಾರು ಬರ್ತದಿಲ್ಲ.
ಹಿಂಗಾಗೆಲ್ಲ ಫಟಾಫಟ ಮಾಡ್ಕೊಂಬಿಡ. ವಾವ್ ಮಸ್ತ್ ಅದು ತಗೋ ಇವು, ಮಸ್ತ್ ಅದು ಬ್ರೌನ್ ದುಂಡುನು ಭಾರಿ ಆಗ್ಯಾವ ಇವು. ಚಟ್ನಿ ಗಿಟ್ನಿ ಐತಿ ಅದಕ್ಕ ಎಲ್ಲ ಇದ್ರೊಳಗ ಹಾಕ್ಬಿಟ್ಟಿನ ಮಸಾಲಿನ ಸಪ್ಪನ ಅದ್ರ ಜೋಡಿ ಚಟ್ನಿ ಬೇಕಾಕತ್ತ. ಇದ್ರೊಳಗ ಖಾರ ಉಪ್ಪು ಎಲ್ಲ ಹಾಕ್ಬಿಟ್ಟಿನ ನಾನು. ಹಂಗ ತಿನ್ನಕ್ ಬಾಳ ಟೇಸ್ಟ್ ಅದಿವ. ದುಂಡಗ ಮಸ್ತಾಗ ನೋಡಿ ಇವು. ಓ ನೋಡ್ರಿ ಎಷ್ಟು ಚಂದ ಕಾಣಕತ್ತ ಇವು ದುಂಡು ದುಂಡ್ಗ ದಿಪ್ಪ ದಿಪ್ಪಗ. ಒಮ್ಮೆ ಹಾಕಿದ್ರೆ ಆರಾಕವಲ್ಲ ಅದನ್ನು ತೆಗಿ ಮತ್ತೆ ಬಾಳಿಗೆ ಸಣ್ಣದಿಲ್ಲ ಸಣ್ಣದೈತಲ್ರಿ. ಹೌದು ಐದಾದು ಅದನ್ನು ತೆಗೆದ್ಬಿಟ್ರೆ ಆರಾದು. ಈಗ ಮಸ್ತಾಗಿ ನೋಡಿ ಇದೇನೆ ಭಾರಿ ಟೆಕ್ನಿಕ್ ಆಗಿದೆ. ಹೌದ್ರಿಪ್ಪ, ಇಲ್ಲಾಂದ್ರೆ ಅದ ಕೈಲಿ ಹಾಕಕ್ ಹೋದ ಕೈಗೆ ಎಣ್ಣೆ ಸಿಡ್ದಾ ಬಿಡ್ತತ್ರಿ. ಇದು ಬೆಸ್ಟ್ ಇದೆ, ಕೈನ ಸೇಫ್ಟಿ ಇರ್ತತ್ರಿ. ವಡಾನ ಸೂಪರ್ ಆಕವ್ರಿ ನೋಡ. ಏನಂತಾರ ಅದಕ್ಕೆ, ಚಾ ಛಾನಿ ಎರಡು ಕೆಲಸ ಕ್ಯೂಜ್ ಆಕೈತಿ. ಒಂದು ಚಾ ಸೋನ್ಸಾ ಸೋನ್ಸಾ ಕಾಣತ್ತೆ ನೋಡ, ಸೋಸಾಕ ಸೋಸಾಕ್ರಿ. ಒಂದು ವಡಾ ಮಾಡಕ್ಕೆ, ವಡಾ ಮಾಡಕ್ಕೆ. ಇದು ನೀವ ತಗೊಂಡ್ರಲ್ರಿ ಅಲ್ಲ ಮೂರು ವರ್ಷನಾಗ. ಹ್ಮ್, ಏನ್ ಇದ್ರ ಅಲ್ರಿ ಗುಲ್ಬರ್ದ ತಗೊಂಡಿದ್ರಿ ಇವ್ ನೀವು ಅಲ್ಲಿ ಹೊರಗ ಕೆಲಸ ಮಾಡಕತ್ತಾರೆ. ಗಾಡಿ ಆವಾಜ್ ಭರಣ ಹಂಗೆ ಈಗೇನೆ. ವಾವ್ ವಡ ಅದು ಚಲೋ ಆಗ್ಯಾವ, ಚಲೋ ಆಗ್ಯಾವ, ದುಂಡ್ ಆಗ್ಯಾವ, ಎಲ್ಲ ಕರೆಕ್ಟ್ ಆಗ್ಯಾವ. ಈಗೇನ ಎಲ್ಲ ನೀನು ತಿಂತೀಯನ ಇವನ್ನ? ಹೌದಾ, ಆಯ್ತು. ಇವತ್ತಿನ ವಡ ರೆಸಿಪಿ, ವಡ ಅಲ್ಲ ಇವು, ವಡ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಿರಿಪ್ಪ ಅಂದರೆ ಒಂದು ಲೈಕ್ ಮಾಡಿರಿ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿರಿ ನೀವು, ಯಾಕಂದರೆ ಈ ಅಲಸಂದಿ ಕಾಳಿಂದ ವಡ ಆಯ್ತಲ್ಲ ಭಾಳ ಮಸ್ತ್ ಆಕೈತಿದೆ. ಇದ್ರ ಜೋಡಿ ಮತ್ತು ಚಲೋಗ್ಯಾವು. ಇದ್ರ ಜೋಡಿ ಏನೊಂದು ಆಗ್ಬೇಕಾಗತ್ತೆ ಅಂತ ಹೇಳಿದ್ರೆ ಚಟ್ನಿ ಆಗಬೇಕಾಗೈತೆ. ಮಸ್ತ್ ಆಕೈತಿ, ಇನ್ನೂ ಇರಲಿ ತಿನ್ನಕ್ಕೆ ಮಾತ್ರ ಭಾರಿ ಟೇಸ್ಟ್ ಟೇಸ್ಟ್ ಆಗಬೇಕು. ಯಾಕಂತ ಹೇಳಿದ್ರೆ ಅದ್ರಾಗೆಲ್ಲ ಮಸಾಲೆ ಮಿಕ್ಸ್ ಮಾಡೈತಲ್ಲ, ಮಸಾಲೆ ಮಿಕ್ಸ್ ಮಾಡಿದಾಗ ಅದು ಟೇಸ್ಟ್ ಆಗಬೇಕು. ಯಾರ್ಯಾರು ಈ ವಿಡಿಯೋ ನೋಡಕತ್ತೀರಿ, ನಿಮ್ಮ ಮನೆಯೊಳಗೊಮ್ಮೆ ಟ್ರೈ ಮಾಡಿರಿ, ಹೆಂಗೆ ಹಾಕಿದ್ವು ಅಂತೇಳಿ ನಮಗೊಂದು ಕಮೆಂಟ್ ಮಾಡಿ ಹೇಳ್ರಿ.